ಶಿವಶರಣೆ ಅಕ್ಕ ಮಹಾದೇವಿಯವರ ವಚನಗಳು. ವಚನ ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲುವ ನಾರು ಅರಿಯಲಾರರು. ವಚನದ ಅರ್ಥ: ಹೇ ಚನ್ನಮಲ್ಲಿಕಾರ್ಜುನ, ನೀನು ನೆಲದ ಮರೆಯಲ್ಲಿಯ ಸಹನೆಯಂತೆ, ಹಣ್ಣಿನ ಮರೆಯಲ್ಲಿರುವ ರುಚಿಯಂತೆ, ಚಿನ್ನದ ಅದರಿನಲ್ಲಿ ಸೇರಿಕೊಂಡಿರುವ ಬಂಗಾರದಂತೆ, ಎಳ್ಳಿನಲ್ಲಿರುವ ಎಣ್ಣೆಯಂತೆ, ಮರದಲ್ಲಿರುವ ತೇಜಸ್ಸಿನಂತೆ, ಮನದ ಮರೆಯಲ್ಲಿರುವ ಬ್ರಹ್ಮನಂತೆ ನೀನಿರುವ ಬಗೆಯನ್ನು ಯಾರು ಅರಿಯಲು ಸಾಧ್ಯ ಎಂದು ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನಿಗೆ ಈ ಜಗತ್ತಿನಲ್ಲಿ ಅವನಿಗಿರುವ ಬಗೆಯನ್ನು ಕುರಿತು ಹೇಳಿದ್ದಾಳೆ. ಇನ್ನೊಂದು ವಚನವನ್ನು ತಿಳಿಯುವುದಕ್ಕಿಂತ ಮುಂಚೆ ಅಕ್ಕ ಮಹಾದೇವಿಯವರ ವಚನಕ್ಕೆ ಒಂದು ಲೈಕ್ ಮಾಡಿ. ಇಂತಹ ವಚನಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಚನ: ಇಳೆ ನಿಂಬೆ ಮಾವು ಮಾದಲಕ್ಕೆ, ಹುಳಿ ನೀರು ನೆರೆದವರಾರಯ್ಯ, ಕಬ್ಬು ಬಾಳೆ ನಾರಿವಾಳಕ್ಕೆ, ಸಿಹಿ ನೀರೆರೆದವರಾರಯ್ಯ, ಕಳವೆ ಸಾಲಿಗೆ ಓರಗದ ಉದಕವನ್ನೆರೆದವರಾರಯ್ಯ, ಮರುಗ ಮಲ್ಲಿಗೆ ಪಚ್ಚೆ ಮಡಿವಾಳಕ್ಕೆ, ಪರಿಮಳ ದುದುಕವನ್ನೆರೆದವರಾರಯ್ಯ, ಇಂತಿ ಜಲವೊಂದೇ ನೆಲವೊಂದೇ ಆಕಾಶವೊಂದೇ, ಒಂದೇ ಜಲವು ಹಲವು ದ್ರವ್ಯಗಳ ಕೂಡಿ ತನ್ನ ಪರಿಬೇರಾಗಿಹ ಹಾಗೆ, ಎನ್ನ ದೇವ ಚನ್ನಮಲ್ಲಿಕಾರ್ಜುನಯ್ಯನು ಹಲವು ಜಗಂಗಳ ಕೂಡಿಕೊಂಡಿದ್ದರೇನು ತನ್ನ ಪರಿ ಬೇರೆ. ವಚನದ ಅರ್ಥ: ಅಕ್ಕ ಮಹಾದೇವಿಯು ಈ ವಚನದಲ್ಲಿ ನೀರು ಒಂದೇ ಆಗಿದ್ದರೂ ಬೇರೆ ದ್ರವ್ಯಗಳೊಡನೆ ಸೇರಿ ಬೇರೆ ರುಚಿ ಪಡೆದ ರೀತಿಯಲ್ಲಿಯೇ ಒಬ್ಬನೇ ದೇವರನು ಹಲವಾರು ಕಡೆಗಳಲ್ಲಿ ಜಗದಲ್ಲಿ ಕೂಡಿಕೊಂಡಿದ್ದರೂ ತನ್ನದೇ ಆದ ರೀತಿಯಲ್ಲಿ ಚಿತ್ ಪ್ರಕಾಶಮಯನಾಗಿದ್ದಾನೆ ಎಂದಿದ್ದಾಳೆ. ಪ್ರಕೃತಿಯಲ್ಲಿರುವ ಹಲವು ಉದಾಹರಣೆಗಳಿಂದ ಭಿನ್ನತೆಯನ್ನು ಹೇಳಿದ್ದಾಳೆ. ಕಿತ್ತಳೆ, ನಿಂಬೆ, ಮಾವು, ಮಾದಲ ಫಲಗಳಿಗೆ ಹುಳಿ ನೀರನ್ನು ಯಾರು ಹಾಕಿದ್ದಾರೆ? ಕಬ್ಬು, ಬಾಳೆ, ತೆಂಗಿನ ಮರಗಳಿಗೆ ಸಿಹಿ ನೀರನ್ನು ಯಾರು ಹಾಕಿದ್ದಾರೆ? ಭತ್ತದ ಮಡಿಗಳಿಗೆ ಓಗರದ ನೀರನ್ನು ಯಾರು ಹಾಕಿದ್ದಾರೆ? ಮರುಗ, ಮಲ್ಲಿಗೆ, ಪಚ್ಚೆ ಮಡಿವಾಳ ಸಸ್ಯಗಳಿಗೆ ಸುವಾಸನೆಯ ನೀರನ್ನು ಯಾರು ಹಾಕಿದ್ದಾರೆ? ಹೀಗೆ ಒಂದೇ ನೆಲ, ಒಂದೇ ಜಲ, ಒಂದೇ ಆಕಾಶವಿದ್ದರೂ ಬೇರೆ ಬೇರೆ ದ್ರವ್ಯಗಳ ಸಂಗಡ ಸೇರಿ ರುಚಿ, ಹುಳಿ, ಪರಿಮಳಗಳು ನೀರಿನೊಂದಿಗೆ ಬೆರೆತಂತೆ ಮಲ್ಲಿಕಾರ್ಜುನನ ಸ್ವರೂಪವು ಸಹ ಭಿನ್ನತೆಯಲ್ಲಿರುವ ಏಕತೆಯನ್ನು ಹೊಂದಿರುವುದು ಎಂದು ಅಕ್ಕ ಮಹಾದೇವಿಯು ಈ ವಚನದಲ್ಲಿ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.